Good morning, dear all students. In the last class, we discussed about the aromatic hydrocarbons. In that, what is meant by aromatic hydrocarbon? How a compound is said to be an aromatic? What is the condition for a molecule said to be an aromatic? If a molecule is said to be an aromatic, it should be has a character of aroma, and you should have at least one benzene ring in it. So then we call that one as aromatic compound. And we also discussed isomers of an aromatic hydrocarbons. Then we discussed aromaticity. If a molecule is said to be an aromatic, it should obey a rule called Huckel's rule. So according to Huckel's rule, Huckel's rule in arenes. So we are discussing about arenes or aromatic hydrocarbon in that Huckel's rule. So what did Huckel rule says? It says that a molecule is said to be an aromatic and should obey 4n plus 2 pi electron in it. So we discussed that 4n plus 2 pi electron should be there in that particular molecule. Then we can call that one as an aromatic one. So in that we discussed this Huckel rule by taking few example. So we discussed that, and we know what is meant by an aromatic compound. So we just I'll recall it. So if you consider a molecule like this one, benzene, so it has 4n plus 2, how many pi electron? 1, 2, 3 pi bonds and 6 pi electrons. So 4n plus 2, 6, so n becomes 4, 4n is 4, n becomes 1. So this is said to be an aromatic. So we discussed few examples, and I have given the homework also. Hope you have solved it. So next one, so if you have a compound like this, cyclopropanol anion. So we call it as cycloprop, three carbons, so propanol anion. So this is the compound, cyclopropanol anion. So when this compound is there, so we call whether this is, you have to find out whether this is an aromatic one or non-aromatic. So to check that, again Huckel rule, 4n plus 2, how many electron? One double bond, in the sense one pi bond, and there is a negative charge as well as a lone pair of electron is there. So negative charge and lone pair of electron, in that lone pair is undergo delocalization. So that involves in the delocalization. Therefore, what happens here? Because of the delocalization, so here total number of pi electron becomes, it is 2, lone pair of electrons, so 4n plus 2 is equal to 4. So therefore, 4n is equal to 4 minus 2, n becomes the 2i to 2 by 4, or we can call it as 1 by 2. N becomes 1 by 2. If n is 1 by 2, it is a fraction number. If you got a fraction as n, then it is said to be a non-aromatic. We call it as non-aromatic. So this is, we call it as aromatic compound. We call it as aromatic one. Whereas this one, we call it as non-aromatic. That is because if you use an Huckel rule over this compound or this molecule, at that time you got n as a fraction 1. So n sikto n as a fraction 1. So then we call it as a non-aromatic. So this is how to calculate n value by looking at the molecule. So if we have an lone pair of electron in the molecule, then it is also involved in a delocalization, isn't it? Adenagatte adu kuda delocalization agatte. Delocalization helidre gottide namage enagudu, delocalization helidre shift aagta hogudu ondu place inda innond place ge bond shift aagta hogudu. Ee molecule tagondu benzene illinda illige shift, illinda illige shift, illinda illige shift, so continuous
delocalization of pi electrons is takes place within the molecule. ಸೊ ಅದನ್ನು ನಾವು ಪೈ ಬಾಂಡ್ ಅಂತ ಹೇಳ್ತೇವೆ, ಡಿಲೋಕಲೈಸೇಷನ್ ಅಂತ ಹೇಳ್ತೇವೆ. ಸೊ ಬೇಸ್ಡ್ ಆನ್ ದಟ್ ವಿ ಕ್ಯಾನ್ ಕ್ಯಾಲ್ಕುಲೇಟ್ ಆ್ಯಂಡ್ ವಿ ಕ್ಯಾನ್ ಸೇ ದಟ್ ವೆದರ್ ದ ಗಿವನ್ ಕಾಂಪೌಂಡ್ ಈಸ್ ಆರೋಮ್ಯಾಟಿಕ್ ಆರ್ ನಾನ್ ಆರೋಮ್ಯಾಟಿಕ್. ಹೋಪ್ ದಿಸ್ ಇಸ್ ಕ್ಲಿಯರ್. ಸೊ ದಿಸ್ ಈಸ್ ಹೌ ಟು ಚೆಕ್ ಆನ್ ಆರೋಮ್ಯಾಟಿಸಿಟಿ ಇನ್ ದ ಗಿವನ್ ಕಾಂಪೌಂಡ್. ಸೊ ಇಫ್ ಯು ನೋ ಟು ಕ್ಯಾಲ್ಕುಲೇಟ್ ದ ಆರೋಮ್ಯಾಟಿಸಿಟಿ, ದೆನ್ we can move on to the next concept, that is method of preparations. Method of preparations of arene. Method of preparation of arene. How can you prepare arene? ಸೊ ಹೇಗೆ ಪ್ರಿಪೇರ್ ಮಾಡ್ತೀರಿ ಅರೀನನ್ನ, ಅರೀನ ಅಥವಾ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್. ಹೌ ಟು ಸಿಂಥೆಸೈಸ್ ಇಟ್? ವಿ ಸ್ಟಡೀಡ್ ಇನ್ ದ ಹೈಡ್ರೋಕಾರ್ಬನ್ ಅರ್ಲಿಯರ್ ಪೋರ್ಷನ್, ದಟ್ ಈಸ್ ಇನ್ ಆಲ್ಕೇನ್ ಆರ್ ಆಲ್ಕೀನ್ ಆರ್ ಆಲ್ಕೈನ್. ವಿ ಸ್ಟಡೀಡ್ ಹೌ ಟು ಸಿಂಥೆಸೈಸ್ ಆಲ್ಕೇನ್ ಆರ್ ಹೌ ಟು ಸಿಂಥೆಸೈಸ್ ಆಲ್ಕೀನ್ ಅಥವಾ ಹೌ ಟು ಸಿಂಥೆಸೈಸ್ ಆಲ್ಕೈನ್, ಇದೆಲ್ಲ ಕಲ್ತಾಗಿದೆ ನಮಗೆ. ಸೊ ಇನ್ ದಿಸ್ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಯು ಶುಡ್ ಡಿಸ್ಕಸ್ ಹೌ ಟು ಸಿಂಥೆಸೈಸ್ ದಿಸ್ ಅರೀನ್. ಹೇಗೆ ಪ್ರಿಪೇರ್ ಮಾಡ್ತೀರಿ ಅರೀನ್, ಅಥವಾ ಹೌ ಟು ಪ್ರಿಪೇರ್ ಅ ಬೆನ್ಝೀನ್ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್, ಅದನ್ನು ಬೆನ್ಝೀನ್ ಅನ್ನು ಹೇಗೆ ಸಿಂಥೆಸೈಸ್ ಮಾಡ್ತೀರಿ. ಸೊ ದ್ಯಾಟ್ ವಿ ಹ್ಯಾವ್ ಟು ಡಿಸ್ಕಸ್. ವಿ ಹ್ಯಾವ್ ಫ್ಯೂ ಎಕ್ಸಾಂಪಲ್ ಫಾರ್ ದ್ಯಾಟ್, ಫಾರ್ ದ ಸಿಂಥೆಸಿಸ್ ಆಫ್ ಅನ್ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್. ಆನ್ ಹಿಯರ್ ವಿ ಹ್ಯಾವ್ ಚೂಸನ್ ಬೆನ್ಝೀನ್ ಆಸ್ ಅನ್ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್. ಹೌ ಟು ಸಿಂಥೆಸೈಸ್ ಇಟ್, ಒಂದು ನಾಲ್ಕು ತ್ರೀ ಮೆಥಡ್ ಆಫ್ ಪ್ರಿಪರೇಷನ್ಸ್ ಕೊಟ್ಟಿದ್ದಾರೆ, ವಿ ಡಿಸ್ಕಸ್ ದ್ಯಾಟ್ ಟುಗೆದರ್. ಸೊ ಇನ್ ದ್ಯಾಟ್ ಫಸ್ಟ್ ಒನ್ ಇಸ್ ಸೈಕ್ಲಿಕ್ ಪಾಲಿಮರೈಸೇಷನ್. ಸೈಕ್ಲಿಕ್ ಪಾಲಿಮರೈಸೇಷನ್, ವಾಟ್ ಈಸ್ ಮೀನ್ ಬೈ ದ್ಯಾಟ್ ಸೈಕ್ಲಿಕ್ ಪಾಲಿಮರೈಸೇಷನ್? ಸೈಕ್ಲಿಕ್ ಪಾಲಿಮರೈಸೇಷನ್ ಹೇಳಿದ್ರೆ ಏನು ಹಾಗಾದ್ರೆ? ಸೊ ಬಿಫೋರ್ ಗೋಯಿಂಗ್ ಟು ದ ಸೈಕ್ಲಿಕ್ ಪಾಲಿಮರೈಸೇಷನ್, ಯು ಶುಡ್ ನೋ ವಾಟ್ ಈಸ್ ಮೀನ್ ಬೈ ಪಾಲಿಮರೈಸೇಷನ್. ಸೊ ಹೋಪ್ ಯು ನೋ ವಾಟ್ ಈಸ್ ಮೀನ್ ಬೈ ಪಾಲಿಮರ್. ಬಿಫೋರ್ ಗೋಯಿಂಗ್ ಟು ದ ಪಾಲಿಮರ್, ಯು ಶುಡ್ ನೋ ವಾಟ್ ಈಸ್ ಮೀನ್ ಬೈ ಮೊನೊಮರ್. ಮೊನೊಮರ್ ಹೇಳಿದ್ರೆ ಸಿಂಗಲ್ ಯೂನಿಟ್, ಒಂದಾಗಿದೆ ಅದನ್ನು ಮೊನೊಮರ್ ಹೇಳ್ತೀರಿ. ಇಫ್ ಸೇಮ್ ಕಾಂಪೌಂಡ್ ಅಥವಾ ಸೇಮ್ ಮಾಲಿಕ್ಯೂಲ್ ಕಂಬೈನ್ ಟುಗೆದರ್ ಇನ್ ಎನ್ ಟೈಮ್ಸ್ ದೆನ್ ಮೇಕ್ಸ್ ಅನದರ್ ಮಾಲಿಕ್ಯೂಲ್, ದೆನ್ ವಿ ಕಾಲ್ ದ್ಯಾಟ್ ಒನ್ ಇಸ್ ಎ ಪಾಲಿಮರ್. ಓಕೆ, ಮೊನೊಮರ್ಗಳು ಜಾಯ್ನ್ ಆಗಿ ಒಂದು ದೊಡ್ಡ ಮಾಲಿಕ್ಯೂಲ್ ಆಯಿತು ಅಂತಾದರೆ ಅದನ್ನು ನಾವೇನು ಕರಿತೇವೆ? ವಿ ಕಾಲ್ ಇಟ್ ಎಸ್ ಪಾಲಿಮರ್. ಸೊ ಒಂದು ಮೊನೊಮರ್ ಪಾಲಿಮರ್, ಆ ಪ್ರೊಸೆಸ್ ಇದೆಯಲ್ಲ, ಮೊನೊಮರ್ ಇಸ್ ಕನ್ವರ್ಟಿಂಗ್ ಇನ್ ಟು ಎನ್ ಎ ಪಾಲಿಮರ್. ಒಂದಿತ್ತು ಅದು ಹತ್ತಾಯಿತು, ಅದೇ ಮಾಲಿಕ್ಯೂಲ್ ಒಂದು ಮಾಲಿಕ್ಯೂಲ್, ಈಗ ಯಾವುದೊಂದು ಮಾಲಿಕ್ಯೂಲ್ ತಗೊಂಡಿದ್ದೀರಿ ಅದು ಅಂಥದೇ ಒಂದು ಹತ್ತು ಮಾಲಿಕ್ಯೂಲ್ ಅಥವಾ ಬೇರೆ ಬೇರೆ ಇರ್ಬೋದು. ಸೊ ಒಂದು ಗೇಂಟ್ ಮಾಲಿಕ್ಯೂಲ್ ಅಥವಾ ಒಂದು ದೊಡ್ಡ ಮಾಲಿಕ್ಯೂಲ್ ಮಾಡಿತ್ತು ಅಂತಾದರೆ ದೆನ್ ವಿ ಕಾಲ್ ಇಟ್ ಎಸ್ ಎ ಪಾಲಿಮರ್. ಸೊ ದಟ್ ಈಸ್ ವಾಟ್ ವಿ ಕಾಲ್ ಇಟ್ ಎಸ್ ಎ ಪಾಲಿಮರೈಸೇಷನ್, ಫಿನಾಮಿನನ್ ಆಫ್ ಕನ್ವರ್ಷನ್ ಆಫ್ ಮೊನೊಮರ್ ಇನ್ ಟು ಪಾಲಿಮರ್ ಈಸ್ ಸೆಡ್ ಟು ಬಿ ಅನ್ ಪಾಲಿಮರೈಸೇಷನ್. ಓಕೆ, ಸೊ ದಟ್ ಈಸ್ ರಿಗಾರ್ಡಿಂಗ್ ಪಾಲಿಮರೈಸೇಷನ್. ವಾಟ್ ಈಸ್ ಮೀನ್ ಬೈ ದಿಸ್ ಸೈಕ್ಲಿಕ್ ಪಾಲಿಮರೈಸೇಷನ್? ಪಾಲಿಮರೈಸೇಷನ್ ಆದರೆ ಗೊತ್ತಿದೆ, ಹಾಗಾದರೆ ವಾಟ್ ಈಸ್ ಮೀನ್ ಬೈ ದಿಸ್ ಸೈಕ್ಲಿಕ್ ಪಾಲಿಮರೈಸೇಷನ್? ಸೈಕ್ಲಿಕ್ ಪಾಲಿಮರೈಸೇಷನ್ ಹೇಳಿದ್ರೆ ಏನು ಹಾಗಾದರೆ? ವಾಟ್ ಈಸ್ ಮೀನ್ ಬೈ ದಟ್ ಸೈಕ್ಲಿಕ್ ಪಾಲಿಮರೈಸೇಷನ್? ಸೊ ಯು ಸ್ಟಡೀಡ್ ದಿಸ್ ಇನ್ ಆಲ್ಕೈನ್, ದ ಸೇಮ್ ಈಕ್ವೇಶನ್, ನೋ ವೇರಿಯೇಷನ್ ಎಟ್ ಆಲ್, ಅದನ್ನೇ ಇಲ್ಲಿ ಬರೀತಾ ಇರೋದು. ಸೊ ಈಗ ಇಫ್ ಯು ಹ್ಯಾವ್ ಈಥೈನ್, ಲೆಟ್ ಅಸ್ ಟೇಕ್ ಈಥೈನ್. ಸೊ ಐ ವಿಲ್ ರೈಟ್ ಜಸ್ಟ್ ಲೈಕ್ ದಿಸ್. ಸೊ ಇದನ್ನ ಯಾಕೆ ಬರಿತಾ ಇದ್ದೇನೆ ಹೇಳಿದ್ರೆ ನಿಮಗೆ ಮೆಥಡ್ ತೋರಿಸ್ಲಿಕ್ಕೆ ಈಸಿ ಆಗುತ್ತೆ, ದಟ್ಸ್ ವೈ ಐ ಹ್ಯಾವ್ ರಿಟನ್ ಸಮಥಿಂಗ್ ಲೈಕ್ ದಿಸ್. ಅಥವಾ ನೀವು 3CH CH ಅಂತಲೂ ಬರೀಬೋದು, ನೋ ಪ್ರಾಬ್ಲಮ್. ಸೊ ಇದು 3 ಆಲ್ಕೈನ್ಸ್ ಆರ್ ದೇರ್. ಸೊ ದಿಸ್ ಈಸ್ ಅಂಡರ್ಗೋ ಪಾಲಿಮರೈಸೇಷನ್ ಎಟ್ ಅರೌಂಡ್ 873 ಕೆಲ್ವಿನ್ ಇನ್ ದ ಪ್ರೆಸೆನ್ಸ್ ಆಫ್ ರೆಡ್ ಹಾಟ್ ಅಯನ್ ಟ್ಯೂಬ್. ಇನ್ ದ ಪ್ರೆಸೆನ್ಸ್ ಆಫ್ ರೆಡ್ ಹಾಟ್ ಅಯನ್ ಟ್ಯೂಬ್. ಸೊ ಹಿಯರ್ ಆಲ್ಕೈನ್ ಇಸ್ ದೇರ್, ವೆನ್ ಇಟ್ ಈಸ್ ಹೀಟೆಡ್ ಎಟ್ ಅರೌಂಡ್ 873 ಕೆಲ್ವಿನ್,
In the presence of red hot iron tube, what happens? Polymerization takes place. We know that this is monomer, right? Hope it is clear. Idanna monomer anta helteve naavu. Onde molecule monomer. This is another monomer. This is another monomer. So this monomer undergo polymerization. Aa monomer gale enagutte? Undergo polymerization. They will undergo polymerization. So leads to a molecule called polymer. So here polymerization agutte. So illond monomer ide. Here we have another monomer. Here we have one more monomer. So enagutte? Polymerization, in the sense this carbon will connect with another carbon by shifting the bond. So illu triple bond ide, adu shift agutte. So here triple bond, that is also shifting. So a shift adage en siktu nimge, check maadi. So total 6 carbon ide, KCH. Illinda barita idane CH, illond single bond bantu CH. So illi triple bond itto, adanna shift madidire. So enayitu illi, you got double bond CH, again single bond CH, double bond CH, single bond CH, double bond CH. So yeah, molecule idiga. So this is equivalent to benzene. Equivalent to benzene. So this is how one can synthesize an benzene by using a cyclic polymerization. Remember it, here the process taking place is polymerization, cyclic polymerization. Cycle, one cycle alli polymerize aagta irutte. So adkara you got a cycle nodi, illondu cycle shape sikto hoda, athwa cycle helidre eno ondu closed circle sikto nimge. So that is regarding cyclic polymerization, how to synthesize a benzene or an arene by using cyclic polymerization. So if we have an alkyne heating at around 873 Kelvin at in the presence of red hot iron tube, cyclic polymerization takes place and you are going to get benzene as a product. So that is how one can prepare arenes by using by using ethyne, athwa idana ethyne karitave, or here it is alkyne. Idu eradu carbon ide, so therefore ethyne. Hope this is clear. Okay, next method of preparation. Note madkoli, idella very very important one. The next one is, next method of preparation is by reduction. By reduction. So I hope you know what is meant with oxidation and reduction. You studied that in a chapter, redox reactions, right? So redox reaction you kalthidire, what is meant by an oxidation, what is meant by a reduction, all those we studied. So here it is reduction. So reduction agatale, so if we have a compound by using a proper reducing agent, reduction is takes place. So because of the reduction, benzene is formed. So the method is, so if we have again an aromatic hydrocarbon, that is here it is phenol. So if we have a phenol, when this phenol is treating with a reducing agent, that is zinc. So we call it as zinc dust, zinc powder. So zinc is acts as a very good reducing agent. Enagutte, zinc is acts as reducing agent. So enagutte illi, so this is a reducing agent, so reduction agbeku. So enagutte, idu zinc that will combine with oxygen, zinc that will combine with oxygen and it is eliminate as zinc oxide. So that will be eliminated as zinc oxide. Baki agode yavudidiga, so one benzene ring. So formation of a benzene or an aromatic hydrocarbon. So formation of an aromatic hydrocarbon. So here
These are the three methods of preparation. One is by cyclic polymerization, cyclic polymerization technique. The second one is decarboxylation process, decarboxylation inda agutte. Third one is by reduction. So the reduction avu en nenpidkolbeku, you have to use a good reducing agent irbekalli. So reducing agent iro kaarana enagutte, so because of the reducing agent oxygen will be combined with zinc. ಕೇಳಿದ್ರೆ ಈ ರೆಡ್ಯೂಸಿಂಗ್ ಏಜೆಂಟ್ ಇಟ್ ಸೆಲ್ಫ್ ಅಂಡರ್ ಗೋ ಆಕ್ಸಿಡೇಷನ್, ರೈಟ್? ಹೋಪ್ ಯು ರಿಮೆಂಬರ್ ಇಟ್. ಸೊ ಆಕ್ಸಿಡೇಷನ್ ಆಗಬೇಕು ಅಂತ ಹೇಳಿದ್ರೆ ಎಡಿಷನ್ ಆಫ್ ಆಕ್ಸಿಜನ್ ಆಗಬೇಕು ಜಿಂಕಿಗೆ. ಸೊ ಜಿಂಕ್ ಈಸ್ ಆಡೆಡ್ ವಿತ್ ಆಕ್ಸಿಜನ್, ಸೊ ದಟ್ ಎಲಿಮಿನೇಟೆಡ್ ಆಸ್ ಜಿಂಕ್ ಆಕ್ಸೈಡ್. ಸೊ ರಿಮೈನಿಂಗ್ ಏನಿಲ್ಲಿ? ಬೆನ್ಸಿನ್. ಸೊ ಫಾರ್ಮೇಷನ್ ಆಫ್ ಎ ಬೆನ್ಸಿನ್. ದರ್ಫೋರ್ ತ್ರೀ ಮೆಥಡ್ ಆಫ್ ರಿಪರೇಷನ್ಸ್ ಆರ್ ದೇರ್. ಫಸ್ಟ್ ಒನ್ ಇಸ್ ಸೈಕ್ಲಿಕ್ ಪಾಲಿಮರೈಸೇಷನ್, ಸೆಕೆಂಡ್ ಒನ್ ಇಸ್ ಡಿಕಾರ್ಬಾಕ್ಸಿಲೇಷನ್ ಮೆಥಡ್, ಥರ್ಡ್ ಒನ್ ಇಸ್ ಬೈ ರಿಡಕ್ಷನ್ ಪ್ರೋಸೆಸ್. ಸೊ ದಟ್ ಈಸ್ ರಿಗಾರ್ಡಿಂಗ್ ದ ಮೆಥಡ್ ಆಫ್ ಪ್ರಿಪರೇಷನ್ಸ್ ಆಫ್ ಅರೇನ್. ಸೊ ಇಫ್ ಯು ಸ್ಟಡಿ ದ ಮೆಥಡ್ ಆಫ್ ಪ್ರಿಪರೇಷನ್ಸ್ ಆಫ್ ಅರೇನ್, ದೆನ್ ವಿ ಹ್ಯಾವ್ ಟು ಡಿಸ್ಕಸ್ ಅಬೌಟ್ ದ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಅರೇನ್. Chemical properties of arene. So what is arene? It's an aromatic compound. It should have an alternative double bond, or it should have at least one benzene ring in it. So then we call it as an aromatic compound, or we call it as arene, isn't it? So ega, what are the different chemical properties, in the sense what are the different kind of a reaction takes place with an arene or with an aromatic hydrocarbon helodana study madbek naviga hege bere bere compound jothe react agutte yavudu benzene or any aromatic hydrocarbon. So in that we have to discuss regarding electrophilic substitution. We have to discuss about electrophilic substitution. So what is mean by this electrophilic substitution? Electrophilic substitution heladre enagadre, so electrophilic substitution heladre, if you have a benzene ring, just imagine you have a benzene ring with you. ಒಂದು ಸಬ್ಸ್ಟಿಟ್ಯೂಷನ್ ಆಗುತ್ತೆ ಹೇಳಿದ್ರೆ ಒಂದನ್ನು ತೆಗೆದು ಇನ್ನೊಂದು ಸಬ್ಸ್ಟಿಟ್ಯೂಟ್ ಆಗುತ್ತೆ ಆ ಪೊಸಿಷನ್ಗೆ. ಎ ಗ್ರೂಪ್ ವಿಲ್ ಸಬ್ಸ್ಟಿಟ್ಯೂಟ್, ಆ ಗ್ರೂಪ್ ಯಾವುದು? ದಟ್ಸ್ ಅನ್ ಎಲೆಕ್ಟ್ರೋಫೈಲ್. ರಿಪೀಟ್, ಇಫ್ ಯು ಹ್ಯಾವ್ ಎನ್ ರಿಯಾಕ್ಟೆಂಟ್ ಆರ್ ಇಫ್ ಯು ಹ್ಯಾವ್ ಎ ಗ್ರೂಪ್, ಎ ಸಬ್ಸ್ಟಿಟ್ಯೂಷನ್ ಇಸ್ ಟೇಕ್ಸ್ ಪ್ಲೇಸ್ ಟು ದ್ಯಾಟ್ ಪರ್ಟಿಕ್ಯುಲರ್ ಕಾಂಪೌಂಡ್. ಸೊ ಹೌ ದ್ಯಾಟ್ ಸಬ್ಸ್ಟಿಟ್ಯೂಷನ್ ಟೇಕ್ಸ್ ಪ್ಲೇಸ್? ಬೈ ಯೂಸಿಂಗ್ ಎನ್ ಎಲೆಕ್ಟ್ರೋಫೈಲ್. ಬೈ ಯೂಸಿಂಗ್ ಎನ್ ಎ ಪ್ರಾಪರ್ ಎಲೆಕ್ಟ್ರೋಫೈಲ್, if a substitution takes place to the compound and we got a new molecule over there, then we call that one as electrophilic substitution reaction. So we have a number of electrophilic substitution reaction. So electrophiles we can use, number of electrophiles we can use for the reaction. So alli now bere bere electrophilic substitution reaction ide adanna kalibekalli. So and it also has some method for that, how an substitution takes place, hega substitution agutte, in which mechanism or in which step that reaction comes place, and all those things we should study here. So illi electrophilic substitution alli, so there are number of electrophiles are there, they includes, they are very important for an substitution reaction. So if we have an electrophile Cl or an NO2 or CH3, so these are all acts as an electrophile. Cl as a Cl plus, NO2 plus, CH3 plus, so these are all acts as an electrophile in a reaction. So as it is in a reaction, there will not be any electrophile, okay, remember it. As it is, just by looking at a reaction, we can't find out which one is a electrophile.
So you have to generate an electrophile for a reaction. ಒಂದು ಎಲೆಕ್ಟ್ರೋಫಿಲಿಕ್ ರಿಯಾಕ್ಷನ್ ಆಗಬೇಕು ಅಂತ ಹೇಳಿದ್ರೆ ಯು ಹ್ಯಾವ್ ಟು ಜನರೇಟ್ ಅನ್ ಎಲೆಕ್ಟ್ರೋಫೈಲ್. ಒನ್ಸ್ ಯು ಜನರೇಟ್ ಅನ್ ಎಲೆಕ್ಟ್ರೋಫೈಲ್ ದೆನ್ ಯು ಹ್ಯಾವ್ ಟು ಟ್ರೀಟ್ ವಿತ್ ದ ರಿಯಾಕ್ಟೆಂಟ್ ಆ್ಯಂಡ್ ಯು ವಿಲ್ ಗೆಟ್ ಎ ಪ್ರಾಡಕ್ಟ್. ಅಲ್ ರಿಪೀಟ್, ಇನ್ ಎನ್ ಎಲೆಕ್ಟ್ರೋಫಿಲಿಕ್ ರಿಯಾಕ್ಷನ್ ಯು ಹ್ಯಾವ್ ಟು ಜನರೇಟ್ ಅನ್ ಎಲೆಕ್ಟ್ರೋಫೈಲ್ ಆ್ಯಂಡ್ ಯು ಹ್ಯಾವ್ ಟು ರಿಯಾಕ್ಟ್ ವಿತ್ ಅನ್ ರಿಯಾಕ್ಟೆಂಟ್ ಆ್ಯಂಡ್ ದೆನ್ ಎ ನ್ಯೂ ಪ್ರಾಡಕ್ಟ್ ವಿಲ್ ಬಿ ಫಾರ್ಮ್ಡ್. ಸೊ ಹಿಯರ್ ಇನ್ ಎನ್ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ first one we have to study, that is halogenation. So in that we are studying chlorination. Halogenation, so you have to treat with an halogen. So halogenation name itself indicate their electrophile is an halogen. ಸೊ ಹ್ಯಾಲೋಜನ್ ಏನಾಗಿ ಆಕ್ಟ್ ಮಾಡ್ತಾ ಇರತ್ತೆ ಹೇಳ್ತಾ ಇದ್ದಾರೆ. ಅದರಲ್ಲಿ ಹ್ಯಾಲೋಜನ್ ಇಸ್ ಆಕ್ಟಿಂಗ್ ಎಸ್ ಎನ್ ಎಲೆಕ್ಟ್ರೋಫೈಲ್. ಹ್ಯಾಲೋಜನ್ ಇಸ್ ಆಕ್ಟ್ ಎಸ್ ಎನ್ ಎಲೆಕ್ಟ್ರೋಫೈಲ್. ಸೊ ವಿ ಹ್ಯಾವ್ ಎನ್ ಈಕ್ವೇಶನ್, ಐ ಜಸ್ಟ್ ರೈಟ್ ಡೌನ್ ದ್ಯಾಟ್. ಇಫ್ ಯು ಹ್ಯಾವ್ ಬೆಂಜೀನ್, ವೆನ್ ದಿಸ್ ಬೆಂಜೀನ್ ಇಸ್ ಟ್ರೀಟಿಂಗ್ ವಿತ್ ಕ್ಲೋರಿನ್ ಆ್ಯಂಡ್ ಹ್ಯಾಲೋಜನ್ ಇನ್ ದ ಪ್ರೆಸೆನ್ಸ್ ಆಫ್ ಎನ್ಹೈಡ್ರಸ್ aluminium chloride or ferric chloride or ferric bromide, formation of chlorobenzene in the HCl. So this is what an halogenation reaction. Substitution aayt yava group nodi, halogen is substituted in the benzene ring. ಒಂದು ಹ್ಯಾಲೋಜನ್ ಬಂದು ಕೂತಿದೆ ಇಲ್ಲಿ ಎಲ್ಲಿ, ಬೆಂಜೀನ್ ರಿಂಗ್ ಅಲ್ಲಿ. ಸೊ ಹ್ಯಾಲೋಜಿನೇಷನ್ ಕರಿತೀರಿ. ಸೊ ವಿ ಹ್ಯಾಡ್ ಅ ಬೆಂಜೀನ್ ಹಿಯರ್, ವೆನ್ ದಿಸ್ ಬೆಂಜೀನ್ ಇಸ್ ಟ್ರೀಟಿಂಗ್ ವಿತ್ ಅ ಕ್ಲೋರಿನ್ ಮಾಲಿಕ್ಯೂಲ್ ಇನ್ ದ ಪ್ರೆಸೆನ್ಸ್ ಆಫ್ ಎನ್ ಎನ್ಹೈಡ್ರಸ್ ಅಲ್ಯೂಮಿನಿಯಂ ಕ್ಲೋರೈಡ್. ಸೊ ಹಿಯರ್ ಎನ್ಹೈಡ್ರಸ್ ಅಲ್ಯೂಮಿನಿಯಂ ಕ್ಲೋರೈಡ್ ಇಸ್ ಆಕ್ಟ್ಸ್ ಆಸ್ ಲೂಯಿಸ್ ಆಸಿಡ್. That is acts as a Lewis acid. Hope you know what is Lewis acid. We studied that in a chapter equilibrium. What is mean by an acid? Base, the different acids, the base, Lewis acid, Bronsted acid, Arrhenius acid. We discussed that. So Lewis acid. Here anhydrous aluminium chloride is acts as a Lewis acid. Formation of a chlorobenzene is takes place. So what is the method or what is the mechanism for this particular reaction? So that's a very very important question. So important one, write the mechanism of chlorination to the benzene ring. So you study the mechanism of the chlorination in a free radical reaction, right? So chlorination of methane anta kardidiri. So that's we discussed in alkene. So if it is a chlorination of a methane in the sense, there is no aromatic ring. So if it is a chlorination of a methane, then it is always a free radical reaction. Remember it, free radical agi form agudu yavaga chlorination of a methane. So idu chlorination to the benzene ring, aromatic ring ಗೆ chlorination ಆಗ್ತಾ ಇರೋದು. ಸೊ ದ್ಯಾಟ್ ಫಾರ್ ಏನು ಹೇಳಬೇಕು ನೀವು, ಆರೋಮ್ಯಾಟಿಕ್ ರಿಂಗಿಗೆ ಬೆನ್ಸಿನ್ ಕ್ಲೋರಿನೇಷನ್ ಆಗೋದು ಅಂತ ಹೇಳಿದ್ರೆ, ದೆನ್ ದಟ್ ಈಸ್ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಏನಾಗೋದು? ಸೊ ಎಲೆಕ್ಟ್ರೋಫಿಲಿಕ್ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್. ಸೊ ಹೌ ದಿಸ್ ಎಲೆಕ್ಟ್ರೋಫೈಲ್ ಕಮ್ಸ್ ಆ್ಯಂಡ್ ಅಟ್ಯಾಚ್. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಒನ್. ವಿ ಹ್ಯಾವ್ ಎ ಮೆಕ್ಯಾನಿಸಮ್ ಫಾರ್ ಇಟ್, ವಿ ಸ್ಟಡಿ ದ್ಯಾಟ್. First I will write the reaction. Reaction, you know. So if we have a benzene, when a benzene treating with the chlorine in the presence of anhydrous, anhydrous andre you know water illa ant artha, anhydrous aluminium chloride, formation of chloro
benzene, formation of chlorobenzene. So that's a reaction. You have to write a mechanism for it. You should write a mechanism for it. Mechanism helena steps, bere bere steps. So as you studied in free radical mechanism, here also we have three steps. More step ide. First one is step one is formation of electrophile. Formation of an electrophile. How you will form an electrophile or generation of an electrophile anta baribodu. Formation baritar athwa generation of an electrophile. How one can generate an electrophile? So illi nodi yava group attach agide, chlorine group attach agide. Therefore chlorine is acts as an electrophile, right? Artha aagtadala, chlorine is acts as an electrophile here. Because this group is attached to the benzene, adu electrophile agadre chlorine anna generate madbeku neevu. So namu kottade yavudu Cl2. How can you generate? So Cl2 anna can I write like this? Okay, Cl2 treating with aluminium chloride. So we know that aluminium chloride is acts as a very good Lewis acid. So en madate Lewis acid ada karana, so illi it is acid is someone which easily abstract the substituent group. So then I to AlC3 iddadu, so Cl comes and attached there. So we are going to get Cl plus and AlCl4 minus. ಹೇಗೆ ಇಲ್ಲಿ ಪ್ಲಸ್ ಬಂದದ್ದು ಹೇಗೆ ಮೈನಸ್ ಬಂದಿದ್ದು ನೋಡಿಲಿ ಹೆಟಿರೋಲಿಟಿಕ್ ಕ್ಲೀವೇಜ್ ಆಯ್ತು ಓಕೆ ಹೆಟಿರೋಲಿಟಿಕ್ ಕ್ಲೀವೇಜ್ ಆಯ್ತು ಸೊ ಕಂಪ್ಲೀಟ್ಲಿ ದಿಸ್ ಲೂಯಿಸ್ ಆ್ಯಸಿಡ್ ಅಬ್ಸ್ಟ್ರಾಕ್ಟ್ ಕ್ಲೋರಿನ್ ಮಾಲಿಕ್ಯೂಲ್ ಕ್ಲೋರಿನ್ ಆಟಮ್ ಮಾಲಿಕ್ಯೂಲ್ ಎಲ್ಲ ಇಲ್ಲಿ ಕ್ಲೀವ್ ಆಯಿತು ಸೊ ಇದು ಕಂಪ್ಲೀಟಾಗಿ ಇಲ್ಲಿ ಹೋಯಿತು ಸೊ ಅಲ್ಯೂಮಿನಿಯಂಗೆ ಮ್ಯಾಕ್ಸಿಮಮ್ ಕೆಪಾಸಿಟಿ 3 ಬ್ಯಾಲೆನ್ಸ್ ಇಸ್ 3 ಇಟ್ ಅಬ್ಸ್ಟ್ರಾಕ್ಟೆಡ್ ಒನ್ ಮೋರ್ ಸೊ ದರ್ ಫೋರ್ ಇಟ್ ಗಾಟ್ ಅ ನೆಗೆಟಿವ್ ಸಿಂಬಲ್ ಸಿಎಲ್ನ ಕೆಪಾಸಿಟಿ ಆ್ಯಕ್ಚುಲಿ ಇಲ್ಲೊಂದಿದೆ ಇನ್ನೊಂದನ್ನೋದು ಸಿಎಲ್ ವ್ಯಾಲೆನ್ಸ್ ಈಸ್ 1 ಸೊ ಆ ಸಿಎಲ್ ಹೋಗಿದೆ ಆ ಕಡೆ ದರ್ ಫೋರ್ ಇಟ್ ಇಟ್ ಅಬ್ಟೈನ್ಡ್ ಆರ್ ಇಟ್ ಗಾಟ್ ಅ ಪಾಸಿಟಿವ್ ಚಾರ್ಜ್ ಸೊ ಪಾಸಿಟಿವ್ ಚಾರ್ಜ್ ಹೇಳಿದ್ರೆ ಏನಾಯಿತು ದಟ್ ಈಸ್ ಎನ್ ಎಲೆಕ್ಟ್ರೋಫೈಲ್ ಆಯಿತು ಸೊ ದಟ್ ಈಸ್ ಕ್ಲಿಯರ್ ಜನರೇಷನ್ ಆಫ್ ಎನ್ ಎಲೆಕ್ಟ್ರೋಫೈಲ್ ಫಸ್ಟ್ ಸ್ಟೆಪ್ಪಲ್ಲಿ ಏನಾಯಿತು ಎಲೆಕ್ಟ್ರೋಫೈಲ್ ಜನರೇಟ್ ಆಯ್ತು ನಿಮಗೆ ಸೊ ನೆಕ್ಸ್ಟ್ ಸ್ಟೆಪ್ ಸ್ಟೆಪ್ 2 ಅಟ್ಯಾಕ್ ಆಫ್ ಎಲೆಕ್ಟ್ರೋಫೈಲ್ ಇ ಪ್ಲಸ್ ಅಂತ ಬರೀತೇನೆ ಎಲೆಕ್ಟ್ರೋಫೈಲ್ ಟು ಬೆನ್ಸಿನ್ ರಿಂಗ್ ಅಟ್ಯಾಕ್ ಆಫ್ ಎಲೆಕ್ಟ್ರೋಫೈಲ್ ಟು ಬೆನ್ಸಿನ್ ರಿಂಗ್ ಸೊ ಇಲ್ಲೀಗ ಇಫ್ ಯು ಹ್ಯಾವ್ ಬೆನ್ಸಿನ್ ರಿಂಗ್ ವಾಟ್ ಈಸ್ ಎಲೆಕ್ಟ್ರೋಫೈಲ್ ಪ್ಲಸ್ ಇರೋದು ಎಲೆಕ್ಟ್ರೋಫೈಲ್ ನೆನಪಿದೆ ಅಂದ್ಕೊಳ್ಳೋದಾನೆ ಆಲ್ವೇಸ್ ಎ ಪಾಸಿಟಿವ್ ಚಾರ್ಜ್ ಇದ್ರೆ ಎಲೆಕ್ಟ್ರೋಫೈಲ್ ನೆಗೆಟಿವ್ ಚಾರ್ಜ್ ಇದ್ರೆ ವಿ ಕಾಲ್ ಇಟ್ ಎಸ್ ನ್ಯೂಕ್ಲಿಯೋಫೈಲ್ ಅಲ್ವಾ ಸೊ ಪಾಸಿಟಿವ್ ಚಾರ್ಜ್ ಹೇಳೋದು ಯಾವುದು ಸಿ ಎಲ್ ಪ್ಲಸ್ ಸೊ ವಿ ನೋ ದ್ಯಾಟ್ ಬೆನ್ಸಿನ್ ಹ್ಯಾಸ್ 3 ಆಲ್ಟರ್ನೇಟಿವ್ ಡಬಲ್ ಬಾಂಡ್ಸ್ ಸೊ ಎಲೆಕ್ಟ್ರಾನ್ ಡೆನ್ಸಿಟಿ ಜಾಸ್ತಿ ಇದೆ ಅಂತ ಅರ್ಥ ಸೊ ಇಲ್ಲಿ ಪ್ಲಸ್ ಇದೆ ಅಂತಂದ್ರೆ ಏನು ಸ್ಕೇರ್ಸಿಟಿ ಆಫ್ ಎಲೆಕ್ಟ್ರಾನ್ ಸೊ ಏನಾಗುತ್ತೆ ಜಾಸ್ತಿ ಇರೋದು ಇಮಿಡಿಯೇಟ್ಲಿ ಅಬ್ಸ್ಟ್ರಾಕ್ಟ್ ಕ್ಲೋರಿನ್ ಮಾಲಿಕ್ಯೂಲ್ ಸಾರಿ ಕ್ಲೋರಿನ್ ಆಟಮ್ ಸೊ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ಆಲ್ರೆಡಿ ಡಬಲ್ ಬಾಂಡ್ ಹಿಯರ್ ಡಬಲ್ ಬಾಂಡ್ ಹಿಯರ್ ಬಟ್ ದಿಸ್ ಇಸ್ ಡಬಲ್ ಬಾಂಡ್ ಏನಾಯ್ತದು ಅದು ಕ್ಲೋರಿನ್ ಅಂತ ತಗೊಂಡ್ತು ಇಲ್ಲೊಂದು ಹೈಡ್ರೋಜನ್ ಆಸಿಟಿಸ್ ಇದೆ ಇಲ್ಲಿ ಡಬಲ್ ಬಾಂಡ್ ಹೋಯ್ತವಾಗ ಡಬಲ್ ಬಾಂಡ್ ಹೋಯಿತು ಸೊ ಇಲ್ಲೇನಾಯಿತು ಈ ಪೊಸಿಷನ್ಗೆ ಒಂದು ಎರಡು ಇದೆ ಸ್ಕೇರ್ಸಿಟಿ ಆಫ್ ಎಲೆಕ್ಟ್ರಾನ್ ಹೌದಾ ಸೊ ಇಲ್ಲಿ ಪ್ಲಸ್ ಚಾರ್ಜ್ ಬಂತು ಹೋಪ್ ದಟ್ ಈಸ್ ಕ್ಲಿಯರ್ ಎಸ್ ವೆದರ್ ಇಟ್ ಈಸ್ ಕ್ಲಿಯರ್ ಸೊ ಇಲ್ಲಿ ನೋಡಿ ಬೆನ್ಸಿನ್ ಇತ್ತು ಇಟ್ ಅಬ್ಸ್ಟ್ರಾಕ್ಟ್ ಎಲೆಕ್ಟ್ರೋಫೈಲ್ ಸೊ ಏನು ಮಾಡ್ತದೆ ಬೆನ್ಸಿನ್ ಇಸ್ ಅಬ್ಸ್ಟ್ರಾಕ್ಟೆಡ್ ಆನ್ ಎಲೆಕ್ಟ್ರೋಫೈಲ್ ಸೊ ಅಬ್ಸ್ಟ್ರಾಕ್ಟ್ ಮಾಡುವಾಗ ಡಬಲ್ ಬಾಂಡ್ ಹೋಯ್ತು ಎಳ್ಕೊಳ್ಳಿಕ್ಕೆ ಹೋಗಿದೆ ನೋಡಿ ಸೊ ಇಲ್ಲಿಗೆ ಬಂತು ಸಿ ಎಲ್ ಆ್ಯಂಡ್ ಎಚ್ ಸೊ ಡಬಲ್ ಬಾಂಡ್ ಹೋಯ್ತು ಸೊ ಹಿಯರ್ ಇಟ್ ಈಸ್ ಪಾಸಿಟಿವ್ಲಿ ಚಾರ್ಜ್ಡ್ ಒನ್ ಸೊ ದಿಸ್ ಒನ್ ಕ್ಯಾನ್ ಬಿ ಸ್ಟೆಬಿಲೈಸ್ಡ್ ಬೈ ಅ ರೆಸೋನೆನ್ಸ್ ಸೊ ವಿ ನೋ ಹೌ ಟು ರೈಟ್ ಅ ರೆಸೋನೆನ್ಸ್ ಸ್ಟ್ರಕ್ಚರ್ ಫಾರ್ ಇಟ್
ಸೊ ನೋಡಿ ಇಲ್ಲಿ ಸೊ ಸಿ ಎಲ್ ಇಲ್ಲಿದೆ ಎಚ್ ಇದೆ ಪಾಸಿಟಿವ್ ಚಾರ್ಜ್ ಇದೆ ಇದನ್ನೇ ಬರೆದಿದ್ದು ನಾನು ಸ್ಟೆಬಿಲೈಸ್ಡ್ ಬೈ ರೆಸೋನೆನ್ಸ್ ಸೊ ಏನಾಯ್ತು ಇಲ್ಲಿ ಸ್ಕೇರ್ಸಿಟಿ ಆಫ್ ಎಲೆಕ್ಟ್ರಾನ್ ಹೇಳ್ತಾ ಇದೆ ಸೊ ಇಲ್ಲಿ ಎಕ್ಸಸ್ ಇದೆ ರೆಸೋನೆನ್ಸ್ ಸೊ ವಿ ಆರ್ ಶಿಫ್ಟಿಂಗ್ ದಿಸ್ ಒನ್ ಟು ದ ನೆಕ್ಸ್ಟ್ ಪೊಸಿಷನ್ ಇಲ್ಲಿ ಪಾಸಿಟಿವ್ ಇದೆ ಅದನ್ನು ತೆಗಿಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಕಳಿಸ್ಲಿಕ್ಕೆ ಆಗೋದಿಲ್ಲ ಸೊ ಏನು ಮಾಡಬೇಕು ಇಲ್ಲಿ ಡಬಲ್ ಬಾಂಡ್ ಇದೆ ಸೊ ದ್ಯಾಟ್ ಯು ಕ್ಯಾನ್ ಶಿಫ್ಟ್ ಸೊ ನೆಕ್ಸ್ಟ್ ಸ್ಟ್ರಕ್ಚರ್ ಏನು ಸಿಕ್ತು ನಿಮಗೆ ಅವಾಗ ಸಿ ಎಲ್ ಅದೇ ಥರ ಇದೆ ಎಚ್ ಇಸ್ ಆಲ್ಸೋ ಲೈಕ್ ದ್ಯಾಟ್ ಪ್ಲಸ್ ಚಾರ್ಜ್ ಇಸ್ ರಿಮೂವ್ಡ್ ವಿ ಗಾಟ್ ಎ ಡಬಲ್ ಬಾಂಡ್ ಹಿಯರ್ ಅಲ್ಲಿಗೆ ಡಬಲ್ ಬಾಂಡ್ ಬಂತು ಸೊ ಇಲ್ಲೇನಾಯಿತು ಇಲ್ಲಿ ದ ಬಾಂಡ್ ಶಿಫ್ಟ್ ಆಯಿತು ಸೊ ಹಿಯರ್ ಸ್ಕೇರ್ಸಿಟಿ ಆಫ್ ಎಲೆಕ್ಟ್ರಾನ್ ಹಿಯರ್ ಯು ಗೋ ಹಿಯರ್ ಆಲ್ರೆಡಿ ದರ್ ಇಸ್ ಡಬಲ್ ಬಾಂಡ್ ನೆಕ್ಸ್ಟ್ ಹೌ ಕೆನ್ ಯು ಕಂಟಿನ್ಯೂ ಇಟ್ ಹೇಗೆ ಕಂಟಿನ್ಯೂ ಮಾಡ್ತೀರಿ ಒಂದು ರೌಂಡ್ ಆಗಬೇಕಲ್ಲ ರೆಸೋನೆನ್ಸ್ ಹೇಳಿದ್ರೆ ಯು ಸ್ಟಡೀಡ್ ದ್ಯಾಟ್ ಇನ್ ದ ಅರ್ಲಿಯರ್ ಚಾಪ್ಟರ್ ಸೊ ಏನಾಗಬೇಕು ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ ಇಸ್ಂಟ್ ಇಟ್ ಸೊ ನೆಕ್ಸ್ಟ್ ಪೊಸಿಷನ್ ಸೊ ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ನೆಕ್ಸ್ಟ್ ಸ್ಟ್ರಕ್ಚರ್ ಸಿ ಎಲ್ ಎಚ್ ಹಿಯೋ ಶಿಫ್ಟ್ ಆಗಿದೆ ನೋಡಿ ಇಲ್ಲಿ ಇಲ್ಲಿಗೆ ಡಬಲ್ ಬಾಂಡ್ ಬಂತು ಇಲ್ಲಿಂದ ಹೋಯಿತು ದೇರ್ ಫೋರ್ ವೇಲೆನ್ಸಿ ಆಫ್ ದಿಸ್ ಕಾರ್ಬನ್ ಇಸ್ ಲೆಸ್ ದ್ಯಾನ್ 4 ದೇರ್ ಫೋರ್ ಯು ಪುಟ್ ಎ ಪಾಸಿಟಿವ್ ಸಿಂಬಲ್ ಓವರ್ ದೇರ್ ಎಸ್ ಅಗೇನ್ ಟು ದಿಸ್ ಇಸ್ ಅ ರೆಸೋನೆನ್ಸ್ ಸ್ಟ್ರಕ್ಚರ್ ಎಲ್ಲೂ ಕೂಡ ಪ್ಲಸ್ ಇರ್ಬೋದು ಸೊ ದಟ್ಸ್ ವೈ ಐ ರೋಟ್ ಲೈಕ್ ದಿಸ್ ಸಿ ಎಲ್ ಆ್ಯಂಡ್ ಎಚ್ ಹೆಚ್ ಆಲ್ರೆಡಿ ಇದೆ ಬೆನ್ಸಿನ್ ಅಲ್ಲ ಸಿ ಎಲ್ ಒಂದು ಅಟ್ಯಾಕ್ ಆಗಿದೆ ಎಲೆಕ್ಟ್ರೋಫೈಲ್ ಸೊ ದಿಸ್ ಈಸ್ ದ ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ಬೆನ್ಸಿನ್ ಆ್ಯಂಡ್ ದಿಸ್ ಈಸ್ ರೆಸೋನೆನ್ಸ್ ಸ್ಟೆಬಿಲೈಸ್ಡ್ ಬೈ ಎನ್ ಕೆನಾನಿಕಲ್ ಸ್ಟ್ರಕ್ಚರ್ಸ್ ಹೋಪ್ ದಿಸ್ ಈಸ್ ಕ್ಲಿಯರ್ ಸೊ ವಿ ಹೌ ಟು ಗೆಟ್ ಅ ಕ್ಲೋರೋ ಬೆನ್ಸಿನ್ ಹಿಯರ್ ವಿ ಶುಡ್ ಗೆಟ್ ಅ ಡಬಲ್ ಬಾಂಡ್ ರೈಟ್ ಇಲ್ಲಿ ಪ್ಲಸ್ ಇದೆ ಅದು ಹೋಗ್ಬೇಕು ನಮಗೆ ವಿ ನೀಡ್ ದಿಸ್ ಒನ್ ಹೌ ಕೆನ್ ಯು ಎಚ್ ಯು ವೇಟ್ ಸೊ ದಟ್ ಕ್ಯಾನ್ ಬಿ ಅಚೀವ್ಡ್ ಬೈ ಸ್ಟೆಪ್ 3 ದಟ್ ಈಸ್ ರಿಮೂವಲ್ ಆಫ್ ಪ್ರೋಟಾನ್ ಸೊ ಹೌ ಕ್ಯಾನ್ ಯು ರಿಮೂವ್ ಎ ಪ್ರೋಟಾನ್ ಸೊ ಹಿಯರ್ ವಿ ಹ್ಯಾವ್ ಎ ಬೆನ್ಸೀನ್ ರಿಂಗ್ ಹಿಯರ್ ಪಾಸಿಟಿವ್ ಚಾರ್ಜ್ ಇಸ್ ದೇರ್ ಹಿಯರ್ ಹೈಡ್ರೋಜನ್ ಇಸ್ ದೇರ್ ಹಿಯರ್ ಕ್ಲೋರಿನ್ ಇಸ್ ದೇರ್ ರೈಟ್ ವಿ ಹ್ಯಾವ್ ಎ ನ್ಯೂಕ್ಲಿಯರ್ ಫೈಲ್ ವಿಚ್ ಈಸ್ ಜನರೇಟೆಡ್ ಇನ್ ದ ಸ್ಟೆಪ್ 1 ರೈಟ್ ಒಂದು ಎಲೆಕ್ಟ್ರೋಫೈಲ್ ಆಗಿದೆ ಇನ್ನೊಂದು ನ್ಯೂಕ್ಲಿಯರ್ ಫೈಲ್ ಆಗಿದೆ ಎಕ್ಸೆಸ್ ಇದೆ ಸೊ ಟ್ರೀಟ್ ವಿತ್ ದ್ಯಾಟ್ AlCl4- ಎಕ್ಸೆಸ್ ಇದೆ ಏನು ಮಾಡತ್ತಿಲ್ಲಿ ರಿಮೂವಲ್ ಆಫ್ ಎ ಪ್ರೋಟಾನ್ ಸೊ ದಿಸ್ ಪ್ರೋಟಾನ್ ಈಸ್ ರಿಮೂವ್ಡ್ ಆ್ಯಂಡ್ ದ್ಯಾಟ್ ವಿಲ್ ಬಿ ಕಂಬೈನ್ ವಿತ್ ಎನ್ AlCl4- ಆ್ಯಂಡ್ ಇಟ್ ಬಿಕಮ್ಸ್ ಆ್ಯಂಡ್ HCl ರಿಮೇನಿಂಗ್ ಇಸ್ AlCl3 ಸೊ ಏನಾಯಿತು ಇದು ರಿಮೂವ್ ಮಾಡಿದ್ರೆ ನೀವು ಎಚ್ ವಿ ರಿಮೂವ್ಡ್ ಹೈಡ್ರೋಜನ್ ಸೊ ದಿಸ್ ಬಾಂಡ್ ಸರಿ ಕೇಳ್ಕೊಳ್ಳಿ ಹೈಡ್ರೋಜನ್ ಇಸ್ ರಿಮೂವ್ಡ್ ಬಟ್ ದರ್ ಇಸ್ ಎ ಬಾಂಡ್ ಸೊ ದಿಸ್ ಬಾಂಡ್ ವಿಲ್ ಶಿಫ್ಟ್ ಹಿಯರ್ ಸೊ ಪಾಸಿಟಿವ್ ಚಾರ್ಜ್ ವಿಲ್ ಬಿ ರಿಮೂವ್ಡ್ ಸೊ ವಿ ಆರ್ ಗೋಯಿಂಗ್ ಟು ಗೆಟ್ ಸ್ಟ್ರಕ್ಚರ್ ಡಬಲ್ ಬಾಂಡ್ ಹಿಯರ್ ಡಬಲ್ ಬಾಂಡ್ ಹಿಯರ್ ವಿ ಶಿಫ್ಟೆಡ್ ದಿಸ್ ಸೊ ಡಬಲ್ ಬಾಂಡ್ ಹಿಯರ್ ಕ್ಲೋರಿನ್ ಸೊ ವಿ ಗಾಟ್ ಕ್ಲೋರೋಬೆನ್ಸಿನ್ ಆಸ್ ಎ ಪ್ರಾಡಕ್ಟ್ ವಿ ಗಾಟ್ ಕ್ಲೋರೋಬೆನ್ಸಿನ್ ಆಸ್ ಎ ಪ್ರಾಡಕ್ಟ್ ಸೊ ದಿಸ್ ಈಸ್ ವಾಟ್ ಹ್ಯಾಲೋಜಿನೇಷನ್ ಆಫ್ ಎನ್ ಆರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಸೊ ಆರ್ ಎಕ್ಸ್ಪ್ಲೇನ್ ದ ಕ್ಲೋರಿನೇಷನ್ ಇನ್ ಬೆನ್ಸಿನ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾರೆ ನಿಮಗೆ ಎಕ್ಸ್ಪ್ಲೇನ್ ದ ಕ್ಲೋರಿನೇಷನ್ ಆಫ್ ಎ ಬೆನ್ಸಿನ್ ಅಂತ ಕೇಳ್ತಾರೆ ಸೊ ಸ್ಟೆಪ್ 1 ಏನಾಗುತ್ತೆ ಫಾರ್ಮೇಷನ್ ಆರ್ ಎ ಜನರೇಷನ್ ಆಫ್ ಎನ್ ಎಲೆಕ್ಟ್ರೋಫೈಲ್ ಜನರೇಷನ್ ಆಫ್ ಎನ್ ಎಲೆಕ್ಟ್ರೋಫೈಲ್ ಸೊ ಹೆಟ್ರೋಲಿಟಿಕ್ ಕ್ಲಿವೇಜ್ ಆಗುತ್ತೆ ವೆನ್ ಇಟ್ ಈಸ್ ಟ್ರೀಟಿಂಗ್ ವಿತ್ ದ ಲೂಯಿಸ್ ಆ್ಯಸಿಡ್ ಫಾರ್ಮೇಷನ್ ಆಫ್ ಎನ್ ಎಲೆಕ್ಟ್ರೋಫೈಲ್ ದಟ್ ಇಸ್ CL+ ಆ್ಯಂಡ್ ಎನ್ ಎ ನ್ಯೂಕ್ಲಿಯೋಫೈಲ್ ದಟ್ ಫಾರ್ಮ್ಡ್ ಎಲೆಕ್ಟ್ರೋಫೈಲ್ ಯು ಹ್ಯಾವ್ ಟು ಟ್ರೀಟ್ ವಿತ್ ಎನ್ ರಿಯಾಕ್ಟೆಂಟ್ ದಟ್ ಈಸ್ ಎ ಬೆನ್ಸಿನ್ ಸೊ ದಟ್ ಕ್ಯಾನ್ ಬಿ ಸ್ಟೆಬಿಲೈಸ್ಡ್ ಬೈ ಎ ರೆಸೋನೆನ್ಸ್ ಸ್ಟ್ರಕ್ಚರ್ ಓಕೆ ನೆಕ್ಸ್ಟ್ ಥರ್ಡ್ ಸ್ಟೆಪ್ ಇಸ್ ರಿಮೂವಲ್ ಆಫ್ ಎ ಪ್ರೋಟಾನ್ ವಿ ಶುಡ್ ಗೆಟ್ ಎ ಸ್ಟೇಬಲ್ ಕಾಂಪೌಂಡ್ ಕ್ಲೋರೋಬೆನ್ಸಿನ್ ಸ್ಟೇಬಲ್ ಕಾಂಪೌಂಡ್ ಸಿಗ್ಬೇಕು ನಿಮಗೆ ಸೊ ಏನು ಮಾಡ್ತೀರಿ ಇಲ್ಲಿ ರಿಮೂವಲ್ ಆಫ್ ಎ ಪ್ರೋಟಾನ್ ಮಾಡ್ತೀರಿ ಸೊ ಏನಾಗತ್ತೆ ಇಲ್ಲಿ ನೋಡಿ ClH ಇದೆ ಇಲ್ಲಿ ಪ್ಲಸ್ ಸಿಂಬಲ್ ಇದೆ
ಸೊ ಅದನ್ನು ರಿಮೂವ್ ಮಾಡಬೇಕು, ಸ್ಟೇಬಲ್ ಮಾಲಿಕ್ಯೂಲ್ ಸಿಗಬೇಕು ಅಂತ ಆದರೆ. ಸೊ ಶಿಫ್ಟಿಂಗ್ ಆಫ್ ಎ ಬಾಂಡ್ ಮಾಡ್ತೀರಿ, ಸೊ ಶಿಫ್ಟ್ ಆಗತ್ತೆ ಇಲ್ಲಿ. ದಿಸ್ ಎಚ್ ವಿಲ್ ಕಂಬೈನ್ ವಿತ್ AlCl4- ಆ್ಯಂಡ್ ಇಟ್ ಬಿಕಮ್ಸ್ HCl ಆ್ಯಂಡ್ AlCl3 ಆ್ಯಂಡ್ ದಿಸ್ ಬಾಂಡ್ ಈಸ್ ಶಿಫ್ಟೆಡ್, ದ್ಯಾಟ್ ಫಾರ್ ಯು ಆರ್ ಗೋಯಿಂಗ್ ಟು ಗೆಟ್ ಕ್ಲೋರೋಬೆನ್ಝೇನ್. ಸೊ ದಿಸ್ ಈಸ್ ರಿಗಾರ್ಡಿಂಗ್ ದ ಮೆಕ್ಯಾನಿಸಮ್ ಆಫ್ ಕನ್ವರ್ಷನ್ ಆಫ್ ಬೆನ್ಝೀನ್ ಇನ್ ಟು ಕ್ಲೋರೋಬೆನ್ಝೇನ್. ಹೋಪ್ ದಿಸ್ ಈಸ್ ಕ್ಲಿಯರ್. ಸೊ ಪ್ಲೀಸ್ ಟೇಕ್ ಡೌನ್ ದಿಸ್, ರೈಟ್ ಇಟ್ ಪ್ರಾಪರ್ಲಿ, ಸ್ಟಡಿ ದಿಸ್ ಪ್ರಾಪರ್ಲಿ. ದಿಸ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಒನ್. ಯು ಹ್ಯಾವ್ ಟು ರೈಟ್ ದಿಸ್ ದೆನ್ ಸ್ಟಡಿ. ಜಸ್ಟ್ ಬೈ ಲುಕಿಂಗ್ ಎಟ್ ದ PDF ಫಾರ್ಮೆಟ್ ದಟ್ಸ್ ನಾಟ್ ಎನಫ್. ಅಥವಾ ಟೆಕ್ಸ್ಟ್ ಬುಕ್ ನೋಡಿ ಕಲಿತೇನೆ ಹೇಳಿದ್ರೆ ಆಗೋದಿಲ್ಲ. ಯು ವಿಲ್ ಮೇಕ್ ಎ ಮಿಸ್ಟೇಕ್ ವೆನ್ ಯು ಆರ್ ರೈಟಿಂಗ್ ಎನ್ ಆರ್ಗ್ಯಾನಿಕ್ ಚಾಪ್ಟರ್ಸ್. ಆರ್ಗ್ಯಾನಿಕ್ ಚಾಪ್ಟರ್ ಬರೆಯೋಕೆ ಏನೋ ಒಂದು ಮಿಸ್ ಆದರೂ ಡಸಂಟ್ ಹ್ಯಾವ್ ಎನಿ ಮೀನಿಂಗ್, ಅಥವಾ ಇಟ್ ವಿಲ್ ಹ್ಯಾವ್ ಯು ವಿಲ್ ಗೆಟ್ ಸಮಥಿಂಗ್ ಎಲ್ಸ್ ಮೀನಿಂಗ್ ಫಾರ್ ದ್ಯಾಟ್. ಸೊ ದ್ಯಾಟ್ ಫಾರ್ ಬರೆದು ಕಲಿಬೇಕು, ಮಿಸ್ಟೇಕ್ ಆಗುತ್ತೆ. ಆದ ಕಾರಣ ಇದನ್ನು ಕರೆಕ್ಟಾಗಿ ಬರ್ಕೊಳ್ಳಿ, ನೋಟ್ಸ್ ಮಾಡಿ ನೀವೇ ಒಂದು, ಅಥವಾ ಇದನ್ನು ನೋಡಿ ಒಂದು ನೋಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಬರೆದು ಕಲಿಬೇಕು. ಸ್ಟೆಪ್ 3 steps ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಫಸ್ಟ್ ಒನ್ ಜನರೇಷನ್ ಆರ್ ಎ ಫಾರ್ಮೇಷನ್ ಆಫ್ ಎಲೆಕ್ಟ್ರೋಫೈಲ್. ಸೆಕೆಂಡ್ ಒನ್ ಇಸ್ ಅಟ್ಯಾಕ್ ಆಫ್ ಎನ್ ಎಲೆಕ್ಟ್ರೋಫೈಲ್ ಆನ್ ಬೆನ್ಝೀನ್ ರಿಂಗ್. ಅಟ್ಯಾಕ್ ಆಫ್ ಎಲೆಕ್ಟ್ರೋಫೈಲ್ ಆನ್ ಬೆನ್ಝೀನ್ ರಿಂಗ್. ಸ್ಟೆಪ್ 3 ಇಸ್ ರಿಮೂವಲ್ ಆಫ್ ಎ ಪ್ರೋಟಾನ್. ಪ್ರೋಟಾನನ್ನು ತೆಗೆಯೋದು. ಪ್ರೋಟಾನ್ ಹೇಳಿದ್ರೆ ಹೈಡ್ರೋಜನ್ ಗೊತ್ತಿದೆ ಅಂದ್ಕೊಳ್ತೇನೆ ನಾನು. ಪ್ರೋಟಾನ್ ಹೇಳಿದ್ರೆ ಹೈಡ್ರೋಜನ್, ಹೈಡ್ರೋಜನ್ ಅನ್ನು ತೆಗೆದಿದ್ದೀರಿ, ದಟ್ ಈಸ್ ಕಂಬೈನ್ ವಿತ್ AlCl4- ಆ್ಯಂಡ್ ಇಟ್ ಬಿಕಮ್ಸ್ HCl ಆ್ಯಂಡ್ AlCl3. ಇದು ರಿಮೂವ್ ಆಗಿ ಏನಾಯಿತು, ಫಾರ್ಮೇಷನ್ ಆಫ್ ಎ ಕ್ಲೋರೋಬೆನ್ಝೀನ್. ಸೊ ಹೋಪ್ ದಿಸ್ ಇಸ್ ಕ್ಲಿಯರ್. ಸೊ ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಡಿಸ್ಕಸ್ ಫ್ಯೂ ಮೋರ್ ಮೆಕ್ಯಾನಿಸಮ್ ಆಫ್ ಬೆನ್ಝೀನ್, ಲೈಕ್ ಫ್ರಿಡಲ್ ಕ್ರಾಫ್ಟ್, ಆಲ್ಕೈಲೇಷನ್, ಎಸೈಲೇಷನ್, ನೈಟ್ರೇಷನ್ ಆ್ಯಂಡ್ ಆಲ್ ದೋಸ್ ಥಿಂಗ್ಸ್. ಬಿಫೋರ್ ಗೋಯಿಂಗ್ ಟು ದ್ಯಾಟ್ ಯು ಶುಡ್ ಬಿ ಥೊರೋ ವಿತ್ ದಿಸ್ ಅಟ್ಲೀಸ್ಟ್ ಒನ್ ಮೆಕ್ಯಾನಿಸಮ್. ಓಕೆ, ಸೊ ಬಿ ಥೊರೋ ವಿತ್ ದಿಸ್. ವಿಲ್ ಡಿಸ್ಕಸ್ ದ ರಿಮೈನಿಂಗ್ ಕಾನ್ಸೆಪ್ಟ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಓಕೆ, ಥ್ಯಾಂಕ್ ಯು.